ಹಲೋ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ಸೊ ಈ ವಿಡಿಯೋ ಬಂದುಬಿಟ್ಟು ಏನು ಅಂತ ಹೇಳಿದ್ರೆ, ನೀವು ಆಗಲೇ ತಮ್ಮನೇಲಲ್ಲಿ ನೋಡಿರ್ತೀರ. ಈ ವಿಡಿಯೋ ಬಂದುಬಿಟ್ಟು ನನ್ನ ಹೊಸ ಗ್ಲೌಸ್ನ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಸೊ ಇದು ನನ್ನ ಹಳೆ ಗ್ಲೌಸು. ಇದಾಗಲೇ ಸ್ವಲ್ಪ ಎಲ್ಲ ಅರ್ಧೋಗಿತ್ತು. ಆಮೇಲೆ ಸ್ವಲ್ಪ ಇದೆಲ್ಲ ಒಟ್ಟೋಗ್ತಾ ಇದೆ. ತೊಗೊಂಡಿದ್ದೊಂದು 2 ವರ್ಷ ಆಗಿದೆ ಅನಿಸುತ್ತೆ. ಇದು ಪ್ರೋ ಬೈಕರ್ದು ಅಮೆಝಾನಲ್ಲಿ ಇದೊಂದು 500 to 600 ಪ್ರೈಸ್ ರೇಂಜಲ್ಲಿ ಸಿಗುತ್ತೆ. ಸೊ ಇದು ಬಂದ್ಬಿಟ್ಟು ಬೇಸಿಕ್ ಗ್ಲೌಸ್ ಆಗಿತ್ತು. ಇದರೊಳಗೆ ಒಂದು 2 ವರ್ಷ ಉಜ್ಜಾಡಿದೆ. ಇದಕ್ಕಿಂತ ಮುಂಚೆ ನನ್ನ ಹತ್ರ ಇದು ಇಷ್ಟು ಮಾತ್ರ ಇತ್ತು, ಹಾಫ್ ಗ್ಲೌಸ್ ಇತ್ತು, ಇಷ್ಟೆಲ್ಲ ಓಪನ್ ಇತ್ತು. ಅದೊಂದು ವರ್ಷ ಯೂಸ್ ಮಾಡಿದ್ದೆ. ಸೊ ಅಪ್ಗ್ರೇಡ್ ಮಾಡ್ಕೊಳ್ಳೋಣ ಗ್ಲೌಸ್ನ ಅಂತ ಹೇಳ್ಬಿಟ್ಟು ತರಿಸಿದೆ. ಸೊ ಯಾವ ಗ್ಲೌಸು ಅಂತ ಹೇಳಿದ್ರೆ ಇದು ಆ ಗ್ಲೌಸು. ನಾನು ಆಗಲೇ ಇದು ಬಾಕ್ಸ್ ಎಲ್ಲ ಬಿಚ್ಚಿಬಿಟ್ಟಿದ್ದೀನಿ. ಜಸ್ಟ್ ಈ ಕವರಲ್ಲಿ ಬರುತ್ತೆ. ಇದು ರೈನಾಕ್ಸ್ದು ಅರ್ಬನ್ ಎಕ್ಸ್ ಅಂತ ಗ್ಲೌಸ್ ಇದು. ಸೊ ಬನ್ನಿ ಇದು ಓಪನ್ ಮಾಡಿ ನೋಡೋಣ ಹೆಂಗೆ ಏನು ಕತೆ, ಏನೇನು ಬರುತ್ತೆ ಅಂತ. ನಾನು ಇದು ಅಮೆಝಾನಲ್ಲಿ ತರಿಸಿದ್ದು. ರೈನಾಕ್ಸ್ ಅಫಿಷಿಯಲ್ ವೆಬ್ಸೈಟಿಂದನೂ ತರಿಸ್ಬೋದು. ಸೊ ಇದರೊಳಗೆ ಏನೇನು ಬರುತ್ತೆ ಅಂತ ಹೇಳಿದ್ರೆ, ಗ್ಲೌಸ್ ಇರುತ್ತೆ 1 ಪೇರು. ಅದಾದಮೇಲೆ ಇದು ಯೂಸರ್ ಮ್ಯಾನ್ಯುವಲ್ಲು. ಆಮೇಲೆ ಇದೊಂದು ರೈನಾಕ್ಸ್ದು ಸ್ಟಿಕ್ಕರ್ ಬರುತ್ತೆ, ಇದು ರಿಫ್ಲೆಕ್ಟಿವು. ಆಮೇಲೆ ಇದೊಂದು ವಿಮಲ್ ಪ್ಯಾಕೆಟ್, ಇದು ಸಿಲಿಕಾನ್ ಜೆಲ್ಲು, ಇಷ್ಟು ಬರುತ್ತೆ. ಆಮೇಲೆ ಇದು ಯೂಸರ್ ಗೈಡಲ್ಲಿ ಓಕೆ ಥ್ಯಾಂಕ್ ಯು, ನಾವು ಓದಲ್ಲ ಇದನ್ನು. ಸೊ ರೈನಾಕ್ಸ್ದು ಅರ್ಬನ್ ಎಕ್ಸು ಸೈಜ್ ಬಂದ್ಬಿಟ್ಟು XL ಇರುತ್ತೆ. ಸೊ ಇದು ಈ ಥರ ಇರುತ್ತೆ. ಪುಲ್ ಟು ಟ್ರೈ ಅಂತ ಪುಲ್ ಮಾಡೋಣ, ಆಮೇಲೆ ಟ್ರೈ ಮಾಡೋಣ. ಆಮೇಲೆ ಈ ಸೈಡ್ದು ಅಷ್ಟೇ ಬಂತು. ಸೊ ಇದ್ರದ್ದು ಪ್ರೈಸ್ ಬಂದುಬಿಟ್ಟು 3750 ಅಷ್ಟಕ್ಕೆ ಸಿಕ್ಕಿದೆ. ಇದು ಎಷ್ಟಿದೆಯೋ ಅಷ್ಟಕ್ಕೆ ಸಿಕ್ಕಿರೋದು. ಅಮೆಝಾನಲ್ಲೂ ಅಷ್ಟೇ, ರೈನಾಕ್ಸ್ ಅಫಿಷಿಯಲ್ ವೆಬ್ಸೈಟಲ್ಲೂ ಅಷ್ಟೇ 3750ಗೆ ಸಿಗೋದಿದು. ಸೊ ಇದು ಬಂದುಬಿಟ್ಟು ಫ್ಯಾಬ್ರಿಕ್ಕು ಮತ್ತು ಲೆದರು 2 ಮಿಕ್ಸ್ ಇರೋದು. ಸೊ ಇದು ಹೊರಗಡೆಯಿಂದ ನೋಡಬೇಕಾದ್ರೆ ಈ ಕಡೆ ಎಲ್ಲ ಫ್ಯಾಬ್ರಿಕ್ ಇದೆ ನೋಡಿ, ಕ್ಯಾಮೋಫ್ಲಾಜ್ ಇದನ್ನು ಯೂಸ್ ಮಾಡಿದ್ದಾರೆ ಫ್ಯಾಬ್ರಿಕ್ಕು. ಅದಾದಮೇಲೆ ಇಲ್ಲಿ ನಕಲ್ ಗಾರ್ಡ್ಸ್ ಇದೆಯಲ್ಲ, ನಕಲ್ ಗಾರ್ಡ್ಸ್ ಅಂತ ಅನಿಸುತ್ತೆ ಇದಕ್ಕೆ. ಸೊ ಇದು ಒಂದು ಸಾಲಿಡ್ ಆಗಿದೆ. ಆಮೇಲೆ ಚಿಕ್ಕ ಚಿಕ್ಕ ಪ್ರೊಟೆಕ್ಟರ್ಸ್ ಇದೆ ಇದ್ರ ಮೇಲೆಲ್ಲ, ಫಿಂಗರ್ಸ್ ಇದ್ರ ಮೇಲೆ. ಸೊ ಆಮೇಲೆ ರೈನಾಕ್ಸ್ ಬ್ರ್ಯಾಂಡಿಂಗ್ ಇದೆ. ಆಮೇಲೆ ಇದು ಸ್ವಲ್ಪ ಇದು ಬೆಂಡ್ ಆಗುತ್ತೆ, ಇದು ಆ ಫಿಂಗರ್ಸಿಗೆ ಇದು ಒಳ್ಳೆ ಇದು ಮೂಮೆಂಟ್ ಕೊಡುತ್ತಿದ್ದು. ಸೊ ಆಮೇಲೆ ಈ ಸೈಡ್ ಬಂದುಬಿಟ್ರೆ ಇಲ್ಲಿ ಆ್ಯಂಟಿ ಸ್ಕಿಡ್ ಇದು ಎಲಿಮೆಂಟ್ ಯೂಸ್ ಮಾಡಿದ್ದಾರೆ. ಸೊ ಥ್ರಾಟಲ್ ಹಿಂಗೆ ಕೊಡಬೇಕಾದ್ರೆ ಸ್ಲಿಪ್ ಆಗೋದವೆಲ್ಲ ಆಗಲ್ಲ. ಸೊ ಆಮೇಲೆ ಇದು ಬಂದುಬಿಟ್ಟು ಪ್ಯೂರ್ ಲೆದರ್ ಯೂಸ್ ಮಾಡಿದ್ದಾರೆ. ಆಮೇಲೆ ಇದು ಬಂದುಬಿಟ್ಟು ಇಂಪಾರ್ಟೆಂಟ್, ಇದು ನಾವು ಸ್ಕ್ರೀನ್ ಟಚ್ ಎಲ್ಲ ಆಗುತ್ತೆ. ಇದು ಸ್ಕ್ರೀನ್ ಟಚ್ ಫ್ರೆಂಡ್ಲಿ ಇದು. ಸೊ ಇದು ನಾರ್ಮಲಾಗಿ ನಮ್ಮ ಗ್ಲೌಸ್ ಹಾಕ್ಕೊಂಡ್ರೆ ಕಾಲ್ ಬರ್ತಾ ಇದ್ದವಾಗ ಮ್ಯಾಪ್ಸ್ ಆಪ್ರೇಟ್ ಮಾಡೋವಾಗ ಆಗಲ್ಲ ಕರೆಕ್ಟಾಗಿ. ಸೊ ಇದು ಈ ಎಲಿಮೆಂಟ್ ಇರೋದು ನಮಗೆ ಒಳ್ಳೆಯದು, ಸ್ಕ್ರೀನ್ದು ಟಚ್ ಫ್ರೆಂಡ್ಲಿ ಇರುತ್ತೆ ಇದು. ಸೊ ಅದಾದಮೇಲೆ ಇದು ಇಂಪಾರ್ಟೆಂಟ್, ಇದೇನಿದೆಯಲ್ಲ ನಾಕ್ಸ್ ಅಂತ ಬರ್ತಿದೆಯಲ್ಲ. ಸೊ ನಾಕ್ಸ್ ಅನ್ನೋದು ಒಂದು ಫೇಮಸ್ ಬ್ರ್ಯಾಂಡು. ಆ್ಯಕ್ಚುಲಿ ಇವರು ದಿ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಗಾರ್ಡ್ಸ್ ಎಲ್ಲ ಇದು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ. ಸೊ ರೈನಾಕ್ಸ್ ಅವ್ರದ್ದಲ್ಲ ಇದು, ನಾಕ್ಸ್ ಬಂದ್ಬಿಟ್ಟು ಇದು ಬೇರೆ ಅವ್ರದ್ದು. ಅವರು ನಾಕ್ಸ್ನ ಯೂಸ್ ಮಾಡ್ಕೊಂಡಿದ್ದಾರೆ ಅವ್ರ ಗ್ಲೌಸಲ್ಲಿ. ಇದು ಏನಪ್ಪ ಅಂದರೆ, ಅಕಸ್ಮಾತಾಗಿ ನಾವೇನಾರು ಬೀಳ್ತೀವಿ ಅಂದ್ಕೊಳ್ಳಿ, ಬಿದ್ದವಾಗ ಫಸ್ಟು ಕಾಂಟ್ಯಾಕ್ಟ್ ಆಗೋದು ನಮ್ಮ ಬಾಡಿಯಿಂದ ರೋಡಿಗೆ ನಮ್ಮ ಕೈ ಹಿಂಗೆ ಕೊಡ್ತೀವಿ. ಹಿಂಗೆ ಕೊಟ್ಟವಾಗ ಏನಾಗುತ್ತೆ, ಇದು ನಾಕ್ಸ್ ಇರೋದ್ರಿಂದ ಹಿಂಗೆ ಜಾರ್ಕೊಂಡು ಹೋಗುತ್ತೆ, ಫ್ರಿಕ್ಷನ್ ಕೊಡೋಲ್ಲ. ಟಾರ್ ರೋಡ್ ಇರುತ್ತಲ್ಲ, ಅದು ಸ್ಕಿಡ್ ಹಾಕ್ಕೊಂಡು ಹೋಗ್ಬಿಡ್ತೀವಿ. ಅದೇ ನಾವೇನಾರ ಇಂಥ ಈ ಲೋಕಲ್ ಗ್ಲೌಸ್ ನನ್ನ ಹತ್ರ ಇತ್ತಲ್ಲ ಮುಂಚೆ, ಇದಕ್ಕೂ ಇದೆ. ಇದು ಆರಾಮಾಗೆ ಅಲ್ಲೇ ಕಚ್ಕೊಂಡ್ಬಿಡುತ್ತೆ. ಇದಾದರೂ ಒಂದು ಸ್ವಲ್ಪ ಒಂದು ಲೆವೆಲ್ ಪ್ರೊಟೆಕ್ಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಬೇರೆ ಬರೋ ಗ್ಲೌಸಲ್ಲೆಲ್ಲ ಇದು ಯಾವ ಥರದ್ದು ಇರೋಲ್ಲ, ನಾರ್ಮಲ್ ಫ್ಯಾಬ್ರಿಕ್ ಇರುತ್ತೆ, ಇನ್ನೇನು ಇರೋಲ್ಲ ಇದರೊಳಗೆ. ನಾರ್ಮಲ್ಲು 500-600ಗೆ ಇನ್ನೇನು ಬರೋಲ್ಲ. ಸೊ ಈ ಥರ ಇರುತ್ತೆ. ನಾಕ್ಸ್ದು ಬಂದುಬಿಟ್ಟು ಫಂಕ್ಷನ್ ಬಂದುಬಿಟ್ಟು ಇದೇನೆ, ಈ ಥರ ಫ್ರಿಕ್ಷನ್ ಬರಬಾರ್ದು ಗ್ರೌಂಡಿಗೆ ಅಂತ ಇರೋದಿದು. ಆಮೇಲೆ ಈ ಸೈಡಲ್ಲಿ ಒಂದು ಲೆದರ್ದೇ ಒಂದು ಪ್ರೊಟೆಕ್ಟರ್ ಕೊಟ್ಟಿದ್ದಾರೆ. ಸೊ ಈ ಕೈಗೆ ಏನೂ ಆಗಬಾರ್ದು ಅಂತ ಈ ಸೈಡು ಬಿದ್ದವಾಗ. ಸೊ ಇನ್ನು ನಮ್ಮ ಲೋಕಲ್ ಗ್ಲೌಸಲ್ಲಿ ಏನೇನಿತ್ತು ಅಂದರೆ, ಇದೊಂದು ನಾರ್ಮಲಾಗಿ ನಕಲ್ ಗಾರ್ಡ್ಸು, ಇದು ಆರಾಮಾಗಿ ಇದಾಗ ಹೋಗುತ್ತೆ, ಬೆಂಡ್ ಆಗ್ತದೆ ಆಗಲೇ. ಆಮೇಲೆ ಇದು ಈ ಸೈಡ್ದು ಇದಾಗಲೇ ನೋಡಿ ಕ್ರ್ಯಾಕ್ ಬಂದುಬಿಟ್ಟಿದೆ. ಅದು ಪರವಾಗಿಲ್ಲ. ಇದು ಏನಂದರೆ ಸೇಫ್ಟಿ ಅಂತೂ ಕೊಡೋಲ್ಲ. ಏನಪ್ಪ ಅಂದರೆ ಟ್ಯಾನ್ ಆಗಬಾರ್ದು, ಚಳಿ ಗಾಳಿ ಇದ್ದವಾಗ ಓಡ್ಸೋಕ್ಕೆ ಸರಿ ಇದೆ ಅಷ್ಟೇ. ಅದು ಬಿಟ್ಟರೆ ಸೇಫ್ಟಿ ಏನೂ ಇರೋಲ್ಲ. ಸೊ ಇದು ಹಾಕ್ಕೊಂಡು ನೋಡೋಣ. ಇದ್ರದ್ದು ಸೈಜ್ ಬಂದ್ಬಿಟ್ಟು XL. ಇದ್ರದ್ದು ಸೈಜ್ ಚಾರ್ಟ್ ಬಂದ್ಬಿಟ್ಟು ಕೊಟ್ಟಿರ್ತಾರೆ. ಈ ಪಾಮ್ದು ಏನಿದೆ ಇಂಚಸ್ಸು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ನನಗೆ ಒಳ್ಳೆ ಫಿಟ್ ಅಂತಲೇ ಹೇಳ್ಬೋದು ಇದು ಎಕ್ಸೆಲ್ಲು. ಸೊ ಹಿಂಗೆ ನೋಡ್ಬೋದು ಅದರದ್ದೆಲ್ಲ ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ನಾನು ಹೇಳ್ತಾ ಇದ್ನಲ್ಲ ನಾಕ್ಸ್ದು ನೋಡಿ, ವಿತ್ SPS ವಿತೌಟ್ SPS. ಇದು ಅಕಸ್ಮಾತ್ ಏನಾರ ಹಿಂಗೆ ಬಿದ್ದರೆ ನಾವು ಕೈ ಫ್ರಿಕ್ಷನ್ ಇಲ್ದಿರೋ ಕಾರಣ ಆ ನಾಕ್ಸ್ದು ಇರೋದು ಅದು ಹಂಗೆ ಜಾರ್ಕೊಂಡು ಬಿಟ್ಬಿಡ್ತೀವಿ. ಸೊ ಆವಾಗ ನಾವು ಹೆಂಗೋ ಬದುಕೊಂತೀವಿ. ವಿತೌಟ್ SPS ಇದ್ದವಾಗ ಏನಾಗುತ್ತೆ ಅಂದರೆ ಹಂಗೆ ಕಚ್ಕೊಂಬಿಡುತ್ತೆ ನೋಡಿ, ಕಚ್ಕೊಂಬಿಟ್ಟಿದೆ ಇಲ್ಲಿ, ಹಂಗೆ ಉಜ್ಕೊಂಡು ಹೋದಾಗ ಏನಾಗುತ್ತೆ, ಫಸ್ಟು ಸ್ಕಿನ್ ಔಟ್ ಆಗುತ್ತೆ, ಆಮೇಲೆ ಮಾಂಸ ಹೋಗುತ್ತೆ, ಆಮೇಲೆ ಮೂಳೆ ಹೋಗುತ್ತೆ, ಆಮೇಲೆ ನೀವೇ ಹೋಗ್ಬಿಡ್ತೀರ. ಅರ್ಥ ಆಯಿತು ಅನಿಸುತ್ತೆ. ಸೊ ಫಿಟ್ಟೇನೋ ಓಕೆ ಕರೆಕ್ಟಾಗಿದೆ. ಆದರೆ ಇನ್ನೊಂದೇನು ಅಂದರೆ ನಿಮಗೊಂದು ವಿಷಯ ಹೇಳಬೇಕು. ಲೆದರ್ ಗ್ಲೌಸ್ ಹಾಕೊತೀರಾ ಅಂದರೆ ಅದರದ್ದು ಒಂದು ಬ್ರೇಕ್ ಇನ್ ಪೀರಿಯಡ್ ಅಂತ ಇರುತ್ತೆ. ಅದನ್ನು ನಾವು ಕಂಪ್ಲೀಟ್ ಮಾಡಾದ್ಮೇಲೆ ನಮಗೆ ಒಳ್ಳೆ ಫಿಟ್ ಅಂತ ಸಿಗೋದು. ಯಾಕಂದರೆ ಲೆದರ್ ಯೂಸ್ ಮಾಡಿರ್ತಾರಲ್ಲ ಅದರದ್ದು ಹಂಗೇನೆ, ಅದು ತಕ್ಷಣ ನಮಗೆ ಹೆಂಗೆ ಬೇಕೋ ಅಷ್ಟು ಫ್ಲೆಕ್ಸಿಬಲ್ ಇರೋಲ್ಲ, ಸ್ವಲ್ಪ ಗಟ್ಟಿನೇ ಇರುತ್ತೆ. ಸೊ ಬ್ರೇಕ್ ಇನ್ ಪೀರಿಯಡ್ ಆಗ್ತಾ ಇದ್ದಂಗೆ ಅದು ನಮಗೆ ಸಾಫ್ಟ್ ಆಗುತ್ತೆ, ನಮ್ಮ ಕೈ ಕರೆಕ್ಟಾಗೆ ನಮ್ಗೆ ಹೆಂಗೆ ಬೇಕೋ ಅದು ನಂಗೆ ಆಗೋಗುತ್ತೆ. ಇದು ಗ್ಲೌಸ್ ಬಗ್ಗೆ ನಾನು ಎಲ್ಲ ಹೇಳಿದ್ದೀನಿ, ಹಾಕ್ಕೊಳ್ಳೋಕೆ ಹೆಂಗಿದೆ ಏನು ಕತೆ ಅಂತ. ಸೊ ನಾವು ಓಡಿಸಿ ನೋಡಿಬಿಡೋಣ ಹೆಂಗಿರುತ್ತೆ ಹೆಂಗೆ ಕತೆ ಅಂತ ನೋಡೋಣ ಬನ್ನಿ. ಸೊ ಒಂದು ರೌಂಡ್ ಹೋಗಿ ನೋಡ್ಬಿಡೋಣ. ಇದೇ ನಾನು ಫಸ್ಟ್ ಟೈಮ್ ಹಾಕ್ಕೊತಾ ಇರೋದು, ಇದಕ್ಕಿಂತ ಮುಂಚೆ ಹಾಕ್ಕೊಂಡಿಲ್ಲ, ಅನ್ಬಾಕ್ಸ್ ಮಾಡಿದ್ದೆ ಅಷ್ಟೇ. ಸೊ ಅದೇನು ಇದೆಯೋ ರಿಯಾಕ್ಷನ್ನು ಕರೆಕ್ಟಾಗಿ ಕೊಡೋಣ ಅಂತ. ಸೊ ಫಸ್ಟು ಏನು ಅಂದರೆ ಹಾರ್ಡಾಗಿದೆ, ಲೆದರ್ದು ಅಷ್ಟು ಫ್ಲೆಕ್ಸಿಬಲ್ ಇಲ್ಲ. ನಂದು ಆ ಹಳೆಯದು ಕ್ಲಾತದು ಫುಲ್ ಫ್ಲೆಕ್ಸಿಬಿಲಿಟಿ ಇತ್ತು, ಇದು ಸ್ವಲ್ಪ ಏನೋ ಸ್ವಲ್ಪ ಗಟ್ಟಿಯಾಗಿದೆ ಇದು. ಆಮೇಲೆ ಇನ್ನೊಂದು ಹೇಳಲೇಬೇಕು, ಆ ಗ್ರಿಪ್ ಮಾತ್ರ ಕರೆಕ್ಟಾಗಿದೆ, ಒಳ್ಳೆ ಅದು ಜಾರ್ತಾ ಇತ್ತು. ಇನ್ನೊಂದು ಆಮೇಲೆ ನಾನು ಹೇಳಿದ್ನಲ್ಲ ನಿಮಗೆ ಸ್ಕಿಡ್ ಆಗದಾರಂಗೆ ಒಂದು ಮೆಟೀರಿಯಲ್ ಯೂಸ್ ಮಾಡ್ಯಾರ ಅಂತ, ಇದೆಲ್ಲ ಅದರದ್ದು ಚೆನ್ನಾಗಿ ಕೆಲಸ ಮಾಡ್ತಾಯಿದೆ. ಆಮೇಲೆ ಕ್ಲಚ್ ಎಲ್ಲ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಗಟ್ಟಿ ಅಂತ ಫೀಲ್ ಆಗ್ತಾಯಿದೆ, ಅದೇನೇ ಬ್ರೇಕ್ ಇವೆನ್ ಆಗಬೇಕದು. ಆಮೇಲೆ ಒಂಥರ ಸೇಫ್ ಫೀಲ್ ಆಗ್ತಾಯಿದೆ ಈ ಗ್ಲೌಸ್ ಹಾಕೊಂಡ್ಮೇಲೆ, ಒಂದು ಸ್ವಲ್ಪ ಸೇಫ್ ಫೀಲ್ ಆಗ್ತಾಯಿದೆ. ಅಂದರೆ ಸ್ವಲ್ಪ ಲೂಸ್ ಆಗಿರೋ ಥರ ಅಂತ ಏನಿಲ್ಲ, ಒಂಥರ ಸೇಫ್ ಫೀಲ್ ಆಗ್ತಾಯಿದೆ. ಆಮೇಲೆ ನಾನು ನಿಮಗೆ ಇದು ಟಚ್ದು ಅದು ಹೇಳ್ತೀನಿ, ಬರೀ ಈ ಫಿಂಗರ್ಗೆ ಮಾತ್ರ ಇರೋದು ಅನಿಸುತ್ತೆ, ಅದಕ್ಕೆ ಬೇರೆ ಕಲರ್ ಥರ ಇದೆ. ಇದು ಏನು ಬೇಕಾದ್ರೂ ಒತ್ತಿದ್ರು ಆಗುತ್ತೆ ನೋಡಿ. ಸೊ ವರ್ಕ್ ಆಗ್ತಾಯಿದೆ ಇದು. ವೆಂಟಿಲೇಷನ್ಗೆ ನನಗೆ ಅಷ್ಟೊಂದೇನು ಫೀಲ್ ಆಗ್ತಾಯಿಲ್ಲ, ಅಂದರೆ ಗಾಳಿ ಬರ್ತಾ ಇರೋದು ಸ್ವಲ್ಪ ತಣ್ಣಗಾಗೋ ಅಂಥದ್ದು ಅಷ್ಟೊಂದೇನು ಫೀಲ್ ಆಗ್ತಾಯಿಲ್ಲ. ಆಮೇಲೆ ಒಂದು ಸ್ವಲ್ಪ ಒಳಗಡೆ ಸ್ವಲ್ಪ ಚುಚ್ತಾ ಇರುತ್ತೆ, ಮೋಸ್ಟ್ಲಿ ಲೆದರ್ದು ಅನ್ಸುತ್ತೆ, ಅದು ಸ್ವಲ್ಪ ಯೂಸ್ ಟು ಆಗಬೇಕು. ಅದು ಇನ್ನೂ ಸ್ಮೂತ್ ಆಗ್ತಾ ಮೋಸ್ಟ್ಲಿ ಇನ್ನೂ ಸ್ವಲ್ಪ ಫ್ಲೆಕ್ಸಿಬಲ್ಲು ಎಲ್ಲನೂ ಸರಿ ಹೋಗುತ್ತೆ ಅನಿಸುತ್ತೆ. ಸ್ವಲ್ಪ ನೋಡೋಣ. ಸೊ ಹಂಗೆ ಇದ್ರ ರಿವ್ಯೂಸ್ ನೋಡಿದ್ದೆ ನಾನು ಯೂಟ್ಯೂಬಲ್ಲಿ, ಅವರು ಎಲ್ಲರೂ ಹೇಳೋದು ಒಂದೇ, ಸ್ವಲ್ಪ ದಿವಸ ಆಗಬೇಕು ನಿಮ್ಗೆ ಸೆಟ್ ಆಗಬೇಕು ಅಂತ. ಆಮೇಲೆ ಫಿಂಗರ್ಸು ನನಗೆ ಸ್ವಲ್ಪ ಕರೆಕ್ಟಾಗೆ ಕೂತ್ಕೊಳ್ಳುತ್ತೆ. ನಾನು ಎಕ್ಸೆಲ್ ಸ್ವಲ್ಪ ದೊಡ್ಡದಾಗ್ಬೋದೇನೋ ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೊಂದೇನು ಅಂದರೆ ಅಫಿಷಿಯಲ್ ವೆಬ್ಸೈಟಲ್ಲೂ ಮತ್ತು ಅಮೆಝಾನಲ್ಲೂ ಇದ್ರ ಸೈಜ್ ಇರೋದು ಬರೀ ಎಮ್ ಮತ್ತು ಎಕ್ಸೆಲ್ ಅಷ್ಟೇ ಇರೋದು. ಅದು ನಾನು ಎಲ್ಲಿ ನೋಡ್ತಾ ಇದ್ದೆ, ಎಲ್ಲಿ ಸಿಕ್ಕಿಲ್ಲ. ಸೊ ನಾನು ಡೌಟೆಲ್ಲ ಆರ್ಡ್ರ್ ಮಾಡಿದೆ. ಸೊ ಪರವಾಗಿಲ್ಲ, ಕರೆಕ್ಟಾಗೇ ಇದೆ ಫಿಟ್ಟು. ಅಂದರೆ ತುಂಬ ಟೈಟ್ ಆದರೂ ಕಷ್ಟ ಆಗುತ್ತೆ, ನನಗೆ ಎಕ್ಸೆಲ್ಲೇ ಪರ್ಫೆಕ್ಟಾಗಿದೆ. ಆಮೇಲೆ ಇನ್ನೊಂದು ಅದೇ ಹೇಳಿದ್ನಲ್ಲ, ವೆಂಟಿಲೇಷನ್ನು ನನಗಂತೂ ಫೀಲ್ ಆಗ್ತಾಯಿಲ್ಲ. ಅಂದರೆ ಇವಾಗಲೇ ಆ ಸ್ವೆಟ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಒಂದು ಲೆದರ್ರು, ಇನ್ನೊಂದು ಬ್ಲ್ಯಾಕ್ ಬೇರೆ, ಬಿಸಿಲು ಬೇರೆ ಹಿಂಗಿದೆ. ಸೊ ವೆಂಟಿಲೇಷನ್ ಅಂತೂ ನನಗೆ ಈ ಸದ್ಯಕ್ಕೆ ಫೀಲ್ ಆಗ್ತಾಯಿಲ್ಲ. ಮೋಸ್ಟ್ಲಿ ಸ್ವಲ್ಪ ದಿವಸ ಆದಮೇಲೆ ಎಲ್ಲ ಓಪನ್ ಆಗ್ಬೋದೇನೋ ಗೊತ್ತಿಲ್ಲ, ನೋಡೋಣ. ನಾನು ಲಾಂಗ್ ಟರ್ಮ್ ರಿವ್ಯೂ ಕೊಡ್ತೀನಿ ನಿಮಗೆ ಹೆಂಗಿದೆ ಅಂತ. ಸೊ ಅಟ್ ಪ್ರೆಸೆಂಟ್ ಏನಾರು ಹೇಳಬೇಕು ಅಂದರೆ ವರ್ತ್ ಬೈಯಿಂಗ್ ಅಂತ ಅನಿಸ್ತು ನನಗೆ. ಸೇಫ್ಟಿ ವೈಸು ಒಂಥರ ಸೆಕ್ಯೂರ್ ಫೀಲಿಂಗ್ ಬರ್ತಾಯಿದೆ ನನಗೆ. ಅದನ್ನು ಹಾಕ್ಕೊಂಡಿದ್ದಾಗ ಅಷ್ಟೊಂದು ಸೆಕ್ಯೂರ್ ಫೀಲಿಂಗ್ ಬರ್ತಾ ಇರಲಿಲ್ಲ. ನಿಮಗೆ ಈ ಗ್ಲೌಸನ್ನು ತೊಗೋಬೇಕು ಅಂತ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಅಲ್ಲಿ ಚೆಕ್ಔಟ್ ಮಾಡ್ಬೋದು. ಸೊ ನಿಮಗೆ ಈ ಥರ ವೀಡಿಯೋಸ್ ನೋಡೋಕೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸು ಮಾಡ್ತಾ ಇರ್ತೀನಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇವಾಗಲೇ ಸುಮಾರು ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಒಂದು ಸತಿ ಚೆಕ್ಔಟ್ ಮಾಡಿ, ನೀವೇನೋ ಹೊಸಬ್ರಾಗಿದ್ದರೆ. ಮುಂದಿನ ವೀಡಿಯೋ ಅಲ್ಲಿ ಸಿಗೋಣ. ಬಾಯ್.